ಸ್ನೇಹಿತರೆ, ವೆಲ್ಕಮ್ ಟು ಕೃಷಿಲೋಕ. ಈ ವಿಡಿಯೋದಲ್ಲಿ ಮಹೇಂದ್ರ ಜಿಯೋ 365DI ಟ್ರ್ಯಾಕ್ಟರಿನ ಸ್ಪೆಸಿಫಿಕೇಶನ್ಸ್ ಮತ್ತು ಪ್ರೈಸ್ ಬಗ್ಗೆ ತಿಳಿಯೋಣ. ಮೊದಲಿಗೆ ಇದರ ಸ್ಪೆಸಿಫಿಕೇಶನ್ಸ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ 35 HP ಎಂಜಿನ್ ಇದ್ದು 3 ಸಿಲಿಂಡರ್ಗಳಿವೆ. ಈ ಎಂಜಿನ್ 2235cc ಡಿಸ್ಪ್ಲೇಸ್ಮೆಂಟ್ ಅನ್ನ ಹೊಂದಿದೆ. ಜೊತೆಗೆ 2000 ರೇಟೆಡ್ RPM ಅನ್ನ ಈ ಎಂಜಿನ್ ಹೊಂದಿದೆ. ಇದರ ಕೂಲಿಂಗ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ವಾಟರ್ ಕೂಲೆಂಟ್ ಸಿಸ್ಟಮ್ ಲಭ್ಯವಿದೆ. ಮುಂದೆ ಇದರ ಟ್ರಾನ್ಸ್ಮಿಷನ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಕಾನ್ಸ್ಟೆಂಟ್ ಮೆಸ್ ವಿತ್ ಸಿಂಕ್ ಸೆಟಲ್ ಟ್ರಾನ್ಸ್ಮಿಷನ್ ಲಭ್ಯವಿದ್ದು, ಸಿಂಗಲ್ ಕ್ಲಚ್ ಡ್ರೈ ಫ್ರಿಕ್ಷನ್ ಪ್ಲೇಟ್ ಲಭ್ಯವಿದೆ. ಇದರ ಗೇರ್ ಬಾಕ್ಸ್ ನಲ್ಲಿ 12 ಫಾರ್ವರ್ಡ್ ಗೇರ್ ಇದ್ದು 3 ರಿವರ್ಸ್ ಗೇರ್ ಗಳಿವೆ. ಮುಂದೆ ಇದರ ಬ್ರೇಕಿಂಗ್ ಟೈಪ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಆಯಿಲ್ ಇಮರ್ಸ್ಡ್ ಬ್ರೇಕ್ಸ್ ಲಭ್ಯವಿದೆ. ಇದರಲ್ಲಿ ಪವರ್ ಸ್ಟೇರಿಂಗ್ ಮತ್ತು ಮ್ಯಾನ್ಯುಯಲ್ ಸ್ಟೇರಿಂಗ್ ಆಪ್ಷನಲ್ ಆಗಿದೆ. ಇದರ ಫುಲ್ ಟ್ಯಾಂಕ್ ಫ್ಯೂಯಲ್ ಕೆಪಾಸಿಟಿ ಬಂದು 35 ಲೀಟರ್ ಡೀಸೆಲ್. ಇದು ಒಂದು 4 ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಆಗಿದೆ. ಮುಂದೆ ಇದರ PTO ಬಗ್ಗೆ ನೋಡೋದಾದ್ರೆ, ಇದರಲ್ಲಿ 30 HP PTO ಹಾರ್ಸ್ ಪವರ್ ಇದ್ದು, ಈ PTO 540 ರೇಟೆಡ್ RPM ಅನ್ನ ಹೊಂದಿದೆ. 1500 kg ಇದರ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಆಗಿದೆ. ಇದರ ಕಾರ್ಯಕ್ಷಮತೆಯಲ್ಲಿ ಪ್ರತಿ ಗಂಟೆಗೆ 1.8 ಲೀಟರ್ ಡೀಸೆಲ್ ನಿಂದ 2.6 ಲೀಟರ್ ಡೀಸೆಲ್ ಅನ್ನ ಕುಡಿಯಬಲ್ಲದಾಗಿದೆ. 1 ಹೆಕ್ಟೇರ್ ಭೂಮಿಯನ್ನು 6 ಗಂಟೆ ಅವಧಿಯಲ್ಲಿ ಉಳಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಇದಿಷ್ಟು ಈ ಮಾಡೆಲ್ ನ ಸ್ಪೆಸಿಫಿಕೇಶನ್ ಆಗಿದ್ದು, ಇನ್ನು ಪ್ರೈಸ್ ಬಗ್ಗೆ ಮುಂದೆ ನೋಡೋದಾದ್ರೆ, 5,75,000 ರೂಪಾಯಿಗಳು ಇದರ ಸ್ಟಾರ್ಟಿಂಗ್ ಪ್ರೈಸ್ ಆದ್ರೆ, GST ಟ್ಯಾಕ್ಸ್ ಮತ್ತು ಇತರ ಅಡಿಷನಲ್ ಚಾರ್ಜ್ ಗಳನ್ನು ಆಡ್ ಮಾಡಿದ್ದಲ್ಲಿ 6,35,000 ರೂಪಾಯಿವರೆಗೂ ಆಗುತ್ತದೆ. ಈ ಮಾಡೆಲ್ ನ ಸ್ಪೆಸಿಫಿಕೇಶನ್ಸ್ ಮತ್ತು ಪ್ರೈಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಥಳೀಯ ಮಹೀಂದ್ರ ಶೋರೂಮ್ಗೆ ಭೇಟಿ ಕೊಡಿ. ಈ ಟ್ರ್ಯಾಕ್ಟರ್ ನ ಬಗ್ಗೆ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮಲ್ಲಿ ಯಾರಾದ್ರೂ ಈ ಮಾಡೆಲ್ ನ ಬಳಸ್ತಾ ಇದ್ರೆ ನಿಮ್ಮ ಫೀಡ್ಬ್ಯಾಕ್ ಅನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.